ಸುಳ್ಳೇ ಸುಳ್ಳು ಭೂಮಿ ಮ್ಯಾಗೆ ಎಲ್ಲ ಸುಳ್ಳು ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಗೆ ಎಲ್ಲ ಸುಳ್ಳು ನಾನು ಸುಳ್ಳು ನೀನು ಸುಳ್ಳು ಅವನು ಸುಳ್ಳು ಇವನು ಸುಳ್ಳು ಬ್ರಹ್ಮಗೀಚಿದ ಹಣೆ ಬರ ಸುಳ್ಳು ಸೃಷ್ಟಿಕರ್ತ ಸುಳ್ಳೇ ಸುಳ್ಳು ಭೂಮಿ ಮ್ಯಾಗೆ ಎಲ್ಲ ಸುಳ್ಳು ಸುಳ್ಳೇ ಸುಳ್ಳು ಭೂಮಿ ಮ್ಯಾಗೆ ಎಲ್ಲ ಸುಳ್ಳು ಗೆಳೆಯರು ಸುಳ್ಳು ಈ ಪ್ರೀತಿಸಿದ ಹುಡುಗಿ ಸುಳ್ಳು ಕನಸು ಕಾಣೋದು ಸುಳ್ಳು ಅತಿ ಆಸೆ ಅನ್ನೋದೇ ಮುಳ್ಳು ಮೋಸದಿಂದಲೇ ಲೂಟಿ ಮಾಡಿ ನೀ ಕೋಟಿ ಗಳಿಸಿದರು ಸುಳ್ಳು ಸತ್ತ ಮ್ಯಾಲ ಸುಡುಗಾಡಕೋದ ಅಲ್ಲಿ ಒಟ್ಟತಾರ ಕುಳ್ಳು ಸುಳ್ಳು ಬರೀ ಸುಳ್ಳು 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 ಸುಳ್ಳೇ ಸುಳ್ಳು ಮ್ಯಾಗೆ ಎಲ್ಲ ಸುಳ್ಳು ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಗೆ ಎಲ್ಲ ಸುಳ್ಳು ಮಾಡೋರು ಸುಳ್ಳು ನಂಬಿಕಾಯೋರು ಸುಳ್ಳು ನೀ ನಡೆಯೋ ದಾರಿ ಸುಳ್ಳು ನೀ ಆಡೋ ಮಾತೆ ಸುಳ್ಳು ನೀ ನೋಡೋ ನೋಟ ಸುಳ್ಳು ನೀ ನಂಬೋದೆಲ್ಲ ಸುಳ್ಳು ನೀತಿ ಮಾತನ್ನು ನಂಬಿ ನಡೆಯದ ಮೂರ್ಖರೆಲ್ಲ ಸುಳ್ಳು ಇನ್ನು ಅನ್ನವ ಮಣ್ಣು ಎನ್ನದ ಮನುಜರೆಲ್ಲ ಸುಳ್ಳು ಸುಳ್ಳು ಬರೀ ಸುಳ್ಳು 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 ಸುಳ್ಳೇ ಸುಳ್ಳು ಭೂಮಿ ಮ್ಯಾಗೆ ಎಲ್ಲ ಸುಳ್ಳು ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಗೆ ಎಲ್ಲ ಸುಳ್ಳು ನಾನು ಸುಳ್ಳು ನೀನು ಸುಳ್ಳು ಅವನು ಸುಳ್ಳು ಇವನು ಸುಳ್ಳು ಬ್ರಹ್ಮಗೀಚಿದ ಹಣೆ ಬರ ಸುಳ್ಳು ಸೃಷ್ಟಿಕರ್ತ ಸುಳ್ಳೇ ಸುಳ್ಳು ಭೂಮಿ ಮ್ಯಾಗೆ ಎಲ್ಲ ಸುಳ್ಳು ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಗೆ ಎಲ್ಲ ಸುಳ್ಳು ನಾನು ಯಾರು ನಾ ಮನುಷ್ಯ ಅನ್ನೋದು ನನಗೆ ಗೊತ್ತೈತಿ ಆದ್ರೆ ನನಗೆ ಅವು ಯಾರು ಅಪ್ಪ ಯಾರು ಅನ್ನೋದು ಗೊತ್ತಿಲ್ಲ ಬಾಳ ಮಾಡಿ ನಾನು ಆ ಪಾರ್ವತಿ ಪರಮೇಶ್ವರರ ಮೂರನೇ ಮುದ್ದಿನ ಮಗನಾಗಿರ್ಬೇಕು ಹೌದು ಯಾಕಂದ್ರೆ ನಾ ಸಣ್ಣ ಪಾಪ ಇದ್ದಾಗ ನನ್ನ ಪರಮಾನಂದನ ಗುಡಿಯಾಗ ಹಾಕಿ ಹೋಗಿದ್ರು ಯಾರೋ ಪುಣ್ಯಾತ್ಮರು ತಗೊಂಡು ಹೋಗಿ ನನ್ನ ಜೋಪಾನ ಮಾಡಿ ನಾ 3 ವರ್ಷ ನಾವು ಇದ್ದಾಗ ಅವರು ಕೈಲಾಸಕ್ಕೆ ಹೋದ್ರತ್ತ ಬಾಳ ಮಾಡಿ ಅವರು ಪಾರ್ವತಿ ಪರಮೇಶ್ವರನ್ ಕೇಳಾಕ್ ಹೋಗಿರ್ಬೇಕ ನಿಮ್ಮ ಮಗನ ಅಲ್ಯಾಕೆ ಹಾಕಿ ಬಂದಿದ್ರಿ ಅಂತ ನಾನು ಅಲ್ಲೇ ಇಲ್ಲೇ ತಿರುಗಿ ತಿಂದ ಎತ್ಕೊಂಡು ಅವ್ರ ಬಗಲೇರಿ ಕರ್ಕೊಂಡು ಅವ್ರ ಮಗ್ಗಲು ಮನೆಗೆ ಈಗ ದೊಡ್ಡವಾಗಿ ಬಂದ ಅವಿನಾಶಪ್ಪರ ಮನೆಯಾಗ ಕೆಲಸಕ್ಕದ ನನ್ನ ಕೆಲಸ ಏನಪ್ಪಾ ಅಂದ್ರೆ ಕಬ್ಬಿನ ಗದ್ದಿಗೆ ನೀರು ಹಾಸೋದು ದ್ರಾಕ್ಷಿ ಪಳದಾಗ ಎಣ್ಣೆ ಹೊಡಿಯೋದು ತೆಂಗಿನ ಮರ ಏರಿ ಕಾಯಿ ಹರಿಯೋದು ಅಟ್ಟ ನನ್ನ ಕೆಲಸ ಅವರು ನನ್ನ ಸ್ವಂತ ಮನೆಯ ಮಗನಿಗಿಂತ ಹೆಚ್ಚು ಪ್ರೀತಿಯಿಂದ ನೋಡ್ಕೊಂಡು ನಡೆದಾರ ಯಾಕ ನಾ ಹಂಗದನು ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು ಏನೇ ಬರಲಿ ಯಾರಿಗೂ ಸೋತು ತಲೆಯ ಬಾಗದು ಎಂದಿಗೂ ನಾನು ಹೀಗೆ ಇರುವೆ ಎಂದು ನಗುವುದು ಹೀಗೆ ನಗುತ್ತಲಿರುವುದು ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು
ಯಾರಿಗಳು ನೋಡಾಕರೆ ಹೆಣ್ಣಿನಂಗ್ ಕಾಣ್ತಾಳೋ ಅರಿವರೆ ಗಂಡಸರು ಹಾಕೊಂಡಾಳ. ಬರಲಿ ಬರಲಿ, ಸಮೀಪಕ್ಕೆ ಬರಲಿ. ಯಾರ ನೀನು? ದಾರಿ ಬಿಡು. ಗಂಡು ವೇಷದಲ್ಲಿ ತುಂಬಾ ಲಕ್ಷಣವಾಗಿ ಕಾಣ್ತಾ ಇದ್ದೀಯ. ದಾರಿ ಬಿಡೋದಕ್ಕೆ ಮನಸ್ಸು ಬರ್ತಾ ಇಲ್ಲ. ನಿಧಾನವಾದ್ರೆ ಬೇಟೆ ತಪ್ಪುತ್ತೆ. ಅದನ್ನು ಹೊಡೆಯೋದಕ್ಕೆ ಬೆನ್ನ ಹತ್ತಿ ಹೋಗಬೇಕೆ? ಇಲ್ಲಿಂದಲೇ ಹೊಡೆಯಲು ಸಾಧ್ಯವೇನು? ತೋರಿಸಲೇನು? ಹಾಗಾದ್ರೆ ಹೀಗೆ ನೇರವಾಗಿ ಹೋಗು, ನಿಂದ ಬಿದ್ದಿರತ್ತೆ ಮಲ ಮಲ. ನೀನೇನು ಮೂರು ಲೋಕದ ಗಂಡೇನು? ಅಲ್ಲ, ಅವ್ರ ಅಪ್ಪ. ತಿಳ್ಕೋಬೇಡ್ರಿ ತಪ್ಪ. ಯಾಕಂದ್ರೆ ನಾನು ಬಬ್ರುವಾಹನ ಸಿನಿಮಾ ನೋಡಿದ್ನಿ. ಅದ್ರಾಗ ಅಣ್ಣ ಅವ್ರು ಹಿಂಗ ಮಾತಾಡಿದ್ರು. ಅದು ಹೋಗ್ಲಿ, ನೀವು ಮಾತಾಡಿದ್ರಿಲ್ಲ? ನಾನು ಇದಾ ಪಿಕ್ಚರ್ ಅನ್ನ ನೋಡಿದ್ದೇನೆ. ಪರವಾಗಿಲ್ಲ, ಒಳ್ಳೆ ಪಿಕ್ಚರ್. ಮತ್ ನಾ ಹಂಗ ಮಾತಾಡಿನತ್ ನೀವೇನ್ರ ತಪ್ಪು ತಿಳ್ಕೊಂಡ್ರಿ? ನೋ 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 ನೋ. ಅಯ್ಯಪ್ಪ, ನಿಮ್ಗ ನೋವಾತ್ರಿ? ಇಲ್ಲ ಮರಯ್ಯ, ನನಗ ನೋವಾಗಿಲ್ಲ. ಅಲ್ಲ, ನಿಮ್ಗ ನೋವು ಹಾಕಿತ್ತಂದ್ರೆ ನಾ ಸಾವಕಾಶ ಮಾತಾಡ್ತೀನಿ. ನೋ ಅಂದ್ರ ಇಂಗ್ಲಿಷ್ ನಲ್ಲಿ ಇಲ್ಲ ಅಂತ ಅರ್ಥ. ನೋ ಅಂದ್ರ ಇಂಗ್ಲಿಷ್ ನಲ್ಲಿ ಇಲ್ಲ ಅಂತ ಅರ್ಥ. ಮತ್ತ ಆಗಲಿ ಅನ್ಬೇಕಾದ್ರೆ ಏನಂತಾರೆ? ಏಸದಾವ್ ನನಗೇನು ಗೊತ್ತ? ಮರಯ್ಯ, ಎಸ್ ಅಂದ್ರೆ ಆಗಲಿ ಅಂದಂಗ. ನೀವು ಇಂಗ್ಲೆಂಡ್ನಿಂದ ಬಂದಿರೇನ? ಇಲ್ಲ, ಲಂಡನ್ ಇಂದ ಬಂದಿನಿ. ಅದಕ್ಕ ಗಂಡರ ಮೇರೆಗತ್ತೆ ಗಂಡಸರು ಅರಿವಿ ಹಾಕೊಂಡ್ರೇನು? ಯಪ್ಪ, ಇವು ಶಟ್ಯಾಪ್ನ ಹಾಕೊಂಡು ಬಂದಿರಿ? ನಾನ್ಸೆನ್ಸ್. ಅರಿವಿ ಹಾಕೊಳಕು ಲೈಸೆನ್ಸ್ ಬೇಕ್ರಿ? ಏನ್ ಗಂಟು ಬಿದ್ಯೋ ಮಾರಾಯ, ನೀನ ಹುಚ್ಚ? ಯಾರು ಹುಚ್ಚರಿ? ಯಾರು ಹುಚ್ಚು? ನಾನು ಹೆಂಗಸರು ಅರಿವಿ ಹಾಕೊಂಡು ಬಂದಿನಿ ಅಂದ್ರೆ ನಿಮ್ ಕೈಲಿ ಹುಚ್ಚ ಅನ್ಸ್ಕೊತೀನಿ. ಅಲ್ರಿ, ಹೆಣ್ಣಾದ ನೀವು ಹೆಣ್ಮಾರ್ಕೊಂಡು ಹೋಗ್ಬೇಕಾದ ಸೀರೆ, ಕುಬುಸ, ಬಳಿ ಇವ್ರನ್ನೆಲ್ಲ ಬಿಟ್ಟ ಈ ನಮನಿ ಗಂಡಸರು ಅರಿವಿ ಹಾಕೊಂಡು ಬಂದಿರ್ಲೆ, ಅದಕ್ಕೆ ನೀವ ಹುಚ್ಚರು. ಇದು ಫ್ಯಾಷನ್, ಫ್ಯಾಷನ್ ಯುಗ ಇದು. ಫ್ಯಾಷನ್ ಯುಗ. ಹೋಗ್ಲಿ ಬಿಡ್ರಿ, ನೀವ್ ಇಲ್ಲಿ ಯಾರ ಮನಿಗ್ ಬಂದಿದ್ರಿ? ನಾನು ಇದಾ ಊರಾಕಿನ. ನಮ್ಮಪ್ಪ ಈ ಊರ್ ಗೌಡ್ರ ಮನ್ಯಾಗ ಕಾರ್ಕುನ್ಗೆ ಕೆಲಸ ಮಾಡ್ತಾನ. ನಮ್ಮಪ್ಪನ ಹೆಸರು ಕಾರ್ಕುನ್ನ ಮುರುಗೇಶ್ ಅಂತ. ಅಲ್ರಿ, ನೀವು ಹುಟ್ಟಿರೋ ಬಟ್ಟೆ, ನೀವು ಮಾಡೋ ದಿಮಾಕ, ಮತ್ ನೀವು ಆಡೋ ಕಚಿಪಿಚಿ ಇಂಗ್ಲೀಷ ಕೇಳಿದ್ರ ನೀವೆಲ್ಲಿ ದೊಡ್ಡ ಮಿನಿಸ್ಟರ್ ಮೊಮ್ಮಗಳು ಇರ್ಬೇಕಂತ ಮಾಡಿದ್ನಿ. ಈಗರ ಗೊತ್ತೈತಿಲ್ಲ ನಿನಗ? ಫ್ಯಾಷನ್ ಡ್ರೆಸ್ ಒಳಗ ಇಂಗ್ಲಿಷ್ ಹೆಂಗ ಕಾಣಿಸ್ತೈತಿ ಮನುಷ್ಯನ ವರ್ಚಸ್ಸ. ಹೋಗ್ಲಿ, ನೀನ್ ಯಾರು ಕೂಸ? ನಾನು ಯಾರೂ ದಿಕ್ಕಿಲ್ಲದ ಅನಾಥ ಶಿಶು. ನಾ ಸಣ್ಣ ಪಾಪ ಇದ್ದಾಗ್ರಿ ನನ್ನ ಪರಮಾನಂದನ ಗುಡಿಯಾಗ ಹಾಕಿ ಹೋಗಿದ್ರಂತ್ರಿ. ಯಾರೋ ಪುಣ್ಯಾತ್ಮ ತಗೊಂಡೋಗಿ ನಾನು ಜೋಪಾನ ಮಾಡಿ ನಾ 3 ವರ್ಷ ನಾವಿದ್ದಾಗ ಅವರು ಗೊಟ್ಟಕ್ಕಂದ್ರ. ನಾನು ಅಲ್ಲಿ ಇಲ್ಲಿ ತಿರುಗಿ ತಿಂದು ಈಗ ದೊಡ್ಡವಾಗಿ ಬಂದ ಅವಿನಾಶಪ್ಪನ ಮನ್ಯಾಗ ಕೆಲ್ಸಕ್ಕದನ್ರಿ. ನಿಮ್ ಮದುವೆ ಆಗೈತೇನ್ರಿ? ಮ್ಯಾರೇಜ್ ಆಗಿಲ್ಲಪ್ಪ. ಗ್ಯಾರೇಜ್ ಒಂದ್ ಚಾಲು ಮಾಡ್ಬೇಕಂತ ಮಾಡಿರೇನ? ಅಯ್ಯೋ ಪುಣ್ಯಾತ್ಮ, ನೀನು ಸರಿ ಮಾತಾಡ್ಬೇಕಾರ ನನ್ನ ತಲೆ ಕೆಟ್ಟು ಹೋಗುತ್ತ. ಮ್ಯಾರೇಜ್ ಅಂದ್ರ ನನ್ನ ಮದುವೆ ಆಗಿಲ್ಲ. ಮ್ಯಾರೇಜ್ ಅಂದ್ರ ಮದುವೆನ್ರಿ? ಮ್ಯಾರೇಜ್ ಅಂದ್ರ ಮದುವೆ, ಗ್ಯಾರೇಜ್ ಅಂದ್ರ ಹುಡುಕಿ, ಬ್ಯಾರೇಜ್ ಅಂದ್ರ ಯಾದಿ ಮ್ಯಾಗ ಶಾದಿ. ನೀ ಬಿಡು ದೋಸ್ತ ದಾರಿ. ಅಲ್ಲ, ಇಷ್ಟು ತನಕ ನಾ ಹೇಳಿದ್ದು ಒಂದ ಕತ್ತಿಗರ ಹೇಳಿದ್ರ ಅದಕ್ಕರ ಅರ್ಥ ಆಗ್ತಿತ್ತು. ಹೋಗಿ ಹೋಗಿ ನಿನ್ನ ಮುಂದೆ ಹೇಳಕತ್ತೀನಲ್ಲ, ನಾನೇ ಒಂದು ದೊಡ್ಡ ಕತ್ತಿ ಅಂತ ತಿಳ್ಕೊಬೇಕು. ಕರೆ ಕರೆ ಮಾತಾಡ್ತೀರಿ ಮತ್ ನೀವು? ಅಲ್ರಿ, ನಿಮ್ ಬಾಯಿಲೆ ನೀವು ಕತ್ತಿ ಅಂತ ಹೇಳ್ಕೋಬೇಕಾದ್ರೆ ನಿಮ್ ಮನಸ್ಸು ಎಷ್ಟು ಹಸನ್ ಇರ್ಬೇಕು. ಮನುಷ್ಯ ತಪ್ಪು ಮಾಡೋದು ಸ್ವಾಭಾವಿಕ, ಆದ್ರೆ ಅದನ್ನ ಒಪ್ಪುಕೊಳ್ಳೋದೈತ್ಲ, ಅದು ನಿಜವಾದ ಮನುಷ್ಯರ ಲಕ್ಷಣ ರೀ. ತಪ್ಪು ಮಾಡೀನಿ ಅಲ್ರಿ, ಕನ್ನಡ ನಾಡಿನಲ್ಲಿ ಹುಟ್ಟಿದ ನೀವು ಮಾತೃಭೂಮಿಗೆ ಮರ್ಯಾದೆ ಕೊಡದೆ ಪರರಾಷ್ಟ್ರದವರ ಭಾಷೆ ಪವಿತ್ರವೆಂದು ತಿಳಿದು ಅವರ ವೇಷಭೂಷಣಕ್ಕೆ ಮಾರು ಹೋಗಿ ಮರ್ಯಾದೆ ಇಲ್ದವ್ರ ನಡಿ ತಪ್ಪಲ್ಲ.
ಕನ್ನಡ ನಾಡಿನಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನು ಕನ್ನಡವನ್ನೇ ಮಾತಾಡಬೇಕು ಅಂತ ಕನ್ನಡದ ಕಟ್ಟಾಳು ಗೋಕಾಕರು ವರದಿ ಮಾಡಿದರು. ಕನ್ನಡದ ಕಣ್ಮಣಿ ಕರ್ನಾಟಕದ ರತ್ನ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರು ಚಳವಳಿಯ ನೇತೃತ್ವ ವಹಿಸಿ ಶತಕೋಟಿ ಕನ್ನಡಿಗರ ನಾಡು ನುಡಿಗಾಗಿ ಹೋರಾಡಿ ಗೋಕಾಕರ ವರದಿಯನ್ನು ಜಾರಿಗೆ ತರುವುದರಲ್ಲಿ ಯಶಸ್ವಿಯಾದರು. ಅಲ್ರಿ, ನಮ್ಮ ಪವಿತ್ರ ಭಾರತ ದೇಶದ ಸಂಸ್ಕೃತಿ ಕಂಡು ಪರ ರಾಷ್ಟ್ರದವರು ನಾಚಿ ತಲೆ ಬಾಗುವಾಗ ನಿಮ್ಮಂತವ್ರು ಹುಟ್ಟಿ ಕರ್ನಾಟಕ ಹೋಗಿ ಪಶು ಪಕ್ಷಿಗಳಂತೆ ವರ್ತಿಸುವ ಅಮೆರಿಕ ಮಾಡಿಡಾಕತ್ತೀರಿ. ನಮ್ಮ ದೇಶದ ಹೆಣ್ಣು ಮಕ್ಕಳ ಪದ್ಧತಿ, ಹಣೆಗೆ ಕುಂಕುಮ, ಕೈಗೆ ಹಸಿರು ಬಳೆ, ಕಾಲಿಗೆ ಕಾಲುಂಗುರ, ಮೈ ತುಂಬಾ ಸೀರೆ ಉಟ್ಟು ತಲೆ ತುಂಬಾ ಸೆರಗ ಹೊತ್ತುವ ಹೆಣ್ಣು ಹಾದಿ ಹಿಡಿದು ಹೊರಟರೆ ಎಂತ ಕಾಮುಕನಿಗೂ ಕೂಡ ಮನದಲ್ಲಿ ಭಕ್ತಿ ಮೂಡಿ ತಾಯಿ ಅಕ್ಕ ತಂಗಿಯರು ಎಂಬ ಭಾವನೆಯಿಂದ ದಾರಿ ಬಿಟ್ಟು ದೂರು ಸರಿ ಬರುವ ಪವಿತ್ರ ಶಕ್ತಿ. ಅದನ್ನೆಲ್ಲ ಬಿಟ್ಟು ನೀವು ಈ ರೀತಿ ಅವಯವಗಳ ಆಕರ್ಷಣೆಗೆ ಮುಚ್ಚು ಮರ್ಯಾದೆಯಿಂದ ಮುಚ್ಚಿಡಬೇಕಾದ ವಸ್ತುಗಳೆಲ್ಲ ನಿಚ್ಚಳಾಗಿ ಕಾಣುವಂಗ ಪ್ಯಾಶನ್ ಬಟ್ಟೆ ತೊಟ್ಟು ಹುರ್ಮುಟ್ಟು ಹುಡುಗರಿಗೆ ಹುಚ್ಚಿಸುವುದಲ್ಲ, ಎಲ್ಲ ಮುಗಿದವಾದ ಮುದುಕರ ಬಾಯಾಗ ಸಹಿತ ಜೊಲ್ಲು ಸೋರುವಂಗ ಮಾಡ್ತೀರಿ ತೀರ್ತು. ಅಲ್ಲ, ಬೆಪ್ಪನಂಗ ಕಂಡರು ತುಪ್ಪ ಸಕ್ಕರೆ ಕಲಸಿ ಉಂಡಂಗ ಮಾತಾಡ್ತೀಯಲ್ಲ, ಹೌದು? ಏನ್ ನಿನ್ನ ಹೆಸರು? ನನ್ನ ಹೆಸರು ಶ್ರೀರಾಮ. ಎಷ್ಟು ಸುಂದರ ಆ ನಿನ್ನ ನಾಮ. ನಿಮಗೆ ಯಾಕ್ರಿ ಅದ್ರ ಮ್ಯಾಗ ಅಷ್ಟೊಂದು ಪ್ರೇಮ? ಆ ಕೃತಯುಗದಲ್ಲಿ ಶ್ರೀರಾಮನು ದೇಶ ಉದ್ಧಾರಕ್ಕಾಗಿ ಅವತರಿಸಿದಂತೆ ಮೂಡಿ ಬಂತು ನನ್ನ ಮನದಲ್ಲಿ ಪ್ರೇಮ. ಅದು ಹೋಗ್ಲಿ ಬಿಡ್ರಿ, ನಿಮ್ಮ ಹೆಸರು ಏನ್ರಿ? ನನ್ನ ಹೆಸರು ಸೀತಾ. ಅದಕ್ಕ ಹಂಗಾಗೈತಿ ಯವ್ವಾ. ಗುಡ್ ಆನ್ಸರ್. ಕರೆಕ್ಟ್ ಆನ್ಸರ್. ಕರೆಂಟ್ ಆಡ್ಸ್ಯಾರ್ರೆ, ಲೈನ್ ಹೋಗಿರ್ಬೇಕ. ಅಯ್ಯೋ ಪುಣ್ಯಾತ್ಮ, ಚಿಮಣಿ ಆಡ್ಸ್ಯಾರ, ಚಿಮಣಿ. ಎಣ್ಣೆ ಆಗಿರ್ಬೇಕು. ಡ್ಯಾಡಿ ಬಂದ, ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಅಲ್ಲೆಲ್ಲೆಲ್ಲೆಲ್ಲೆ ಕೂಚು ಬಂದತ್ತಲೆ ಪಾಪ ಬಂದತ್ತಲೆ, ಕೂಚು ಬಂದತ್ತಲೆ ಪಾಪ ಬಂದತ್ತಲೆ. ಯಪ್ಪ ಯಪ್ಪ, ಎಲ್ರಿ ಯಾರ್ದು ಬಾಣಿತನ ಆಗ್ಲಾಗೈತಿ? ಬಾಣಿತನಾಗಿನ ಮಗನ ಡೆಲಿವರಿ ಆಲತ್ತತಿ. ಎಲ್ಲಾರ್ದಾಕತ್ಲೆ ಮಗನ ಬಾಣಿತನ? ಯಪ್ಪ, ಕೂಚು ಬಂದೈತ್ಲೇಪ್ಪ, ಪಾಪ ಬಂದೈತ್ಲೇಪ್ಪ, ಕೂಚು ಬಂದೈತ್ಲೇಪ್ಪ ಅಲ್ಲಾತಿರ್ಲೆ. ಇಲ್ಲಿ ನಿಂತಿಲ್ಲ ನನ್ನ ಮಗನ. ಇದ ನನ್ನ ಕೂಸ. ಇದು ಕೂಸ್ರೆ? ಹೌದು, ಪಕ್ಕ ನಂದಲ್ಲ, ನಂದ ಬೀಜದ. ಹಂಗಾದ್ರ ಈ ಕೂಸಿಗೆ ಸಯ್ಯವ್ರಿ ಕೂಸ. ನಿನ್ನ ಮಗಳ ಮೊಳಕಾಲ್ ಹಚ್ಚಿ ಗುಮ್ಮತನ ಮತ್ತ. ಇನ್ನ ನನ್ನ ಕೂಸಿನ ಮದುವೆ ಸಹಿತಿಲ್ಲ ಮಗ. ಈ ಕೂಸಿಗೆ ಏಸಾಗ್ಯಾವತ್ ಕೇಳ್ತಾನ ಮಗ ಕೂಸ. ನಿಮ್ಮಂತವ್ರು ನೋಡ್ರಿ ಜಗ ಅಳಗಾಲ ಹಚ್ಚವ್ರು. ಯಾಕೋ ಮಗನ? ಏರು ಮಾರು ವಯಸ್ಸಿನಾಗ ಯೌವನ ಮೀರಿ ಹೋದ್ರು ಮದುವೆ ಮಾಡದ ಕೂಸು ಕೂಸು ಹೊತ್ತು ಕೂತು ಬಿಡ್ತೀರಿ. ಆಗ ಹುರ್ಮುಟ್ಟು ಹುಡುಗರು ಇದೊಂದು ಲೈಸೆನ್ಸ್ ಇರ್ಲಾರ್ದ ಪೀಸು ಪೀಸು ಹೊತ್ತ ಬೆನ್ನ ಹತ್ತಿ ಬೀಸ್ತಾರ ಪ್ರೇಮದ ಬಲಿ. ಆಗ ಯೌವನದ ಪ್ರಭಾವದಿಂದ ಹೆಣ್ಣಿನ ಮನದೊಳಗೆ ಒಡೆಯುವುದು ಕಾಮದ ಶಲಿ. ಮೋಹದ ಮತ್ತಿನಲ್ಲಿ ಮರೆತು ಜಿಗಿಯುವರು ಮರ್ಯಾದೆ ಎಂಬ ಬೇಲಿ. ಆಗ ಹಡೆದವರು ಹಣೆಗೆ ಕೈ ಹಚ್ಚಿಕೊಂಡು ಕುಳಿತು ಆಗೋರು ಪ್ಯಾಲಿ. ನಿಮ್ಮಂತವ್ರು ಎಷ್ಟ್ ಹೇಳ್ರಿ ಏನ್ ಮಾಡುದು, ನಮ್ದೆಲ್ಲ ಖಾಲಿ. ಇದಕ್ಕೆ ಏನ್ ಮಾಡ್ಬೇಕಂತೇಳಿ ಒಂದ್ ಲೀಟರ್ ಸಾಲಿ ಕಲ್ಸ್ರ ನಮ್ಮ ಅಪ್ಪಗ ಸಾಲಿ. ಹೆಣ್ಣು ಯೌವನಕ್ಕೆ ಕಾಲಿಡುವುದರಲ್ಲಿ ಹಾಕಬೇಕು ಮದುವೆ ಎಂಬ ಬಂಧನದ ಕೀಲಿ. ಹೊಸ ಬಾಳಿನಲ್ಲಿ ಕಾಲಿಟ್ಟವರು ಆಡುವರು ಆನಂದದ ಜೋಕಾಲಿ. ವರುಷ ತುಂಬುವುದರಲ್ಲಿ ಹಸು ಕಂದನನ್ನು ಹೆತ್ತು ಹಾಡುವರು ಲಾಲಿ. ಹಾಗಿದ್ದರೆ ನಮ್ಮಂತರ ಲೈಫ್ ಜಾಲಿ. ಸೈಲ್ ಬಿಟ್ರೆ ಹೊಡಿತೀರಿ ನೀವು ಜೋಲಿ. ತಮ್ಮ ಮಾಡಿ ನೀ ಜಾಗ ಖಾಲಿ. ಯಾಕ್ರಿ ಮಗನ ಕೂಸ ಕೂಸ ಪೀಸ ಪೀಸ.
ನನ್ನ ಮಗಳು ಇನ್ನ 25 ವರ್ಷದ ಎಳಿ ಕಳಲೈತಿ. ಈ ನನ್ನ ಎಳಿ ಕಂದವನು ಕೋಣಿನಂತ ಹಡಿಸಿಕೊಂಡ್ರೆ ಕೊಟ್ಟ ಮದುವೆ ಮಾಡಕ್ತಮ್ಮ, ನಂದೇನ ತಲಿ ಕೆಟ್ಟಿಲ್ಲ. 45 ವರ್ಷ ಆಗುತ್ತನ ನನ್ನ ಕೂಸಿನ ಮದುವೆ ಐತಿ ನೆನಪು ಸಹಿತ ತೆಗಿದಿಲ್ಲ. ಯಾಕೆ ಯಾವ ಕೂಸ ಹೌದು ಪಪ್ಪ, ಹೌದು ಡ್ಯಾಡಿ, ಹೌದು ಡ್ಯಾಡಿ. ಕೂಸ ನೀ ಬಂದು ಬಾಳತ್ತ ನೀವ. ನಾನು ಬಂದು ಬಹಳ ಹೊತ್ತಾಯ್ತು ಡ್ಯಾಡಿ. ಹ್ಮ್. ನೀನ್ ಯಾಕೆ ಡ್ಯಾಡಿ ಬೇಗನೆ ಬರ್ಲಿಲ್ಲ? ನಾನಿಂತ ಮಠ ಮಧ್ಯಾಹ್ನದಾಗ ಕಾಲ್ ಸುಡ್ಕೊಂತ ನೆತ್ತಿ ಸುಡ್ಕೊಂತ ನಿಂತೀನಿ ಡ್ಯಾಡಿ ನಾನು. ಇಂತ ತಂಡ್ಯಾಗ ನೆತ್ತಿ ಸುಡ್ಲಾಕೈತಿ ಐಕಿದ. ನೀನ್ ಅವ್ರ ಚಿತ್ತಿ ಮಳೆ ಹುಟ್ಟಿದವನ ಬ್ಯಾಸ್ಗೆ ಬಿಸಿಲೈತಿ. ಅವಿನ ಚಿತ್ತಿ ಮಳೆ ಹುಟ್ಟಿನಂತ ಇಂತ ಬೀಜದನ್ನ ಅಲ್ಲ ಅವಿ ನಾ ಎಲ್ಲ ಬಾಳ್ ಕಡೆ 100 ಸ್ಪೀಡ್ಲೆ ಬರ್ಲಾಕ್ತೀನಿ ಕರೆ. ಆದ್ರೆ ಏನ್ ಮಾಡುದು? ಇದ್ರಾಗ ಹತ್ತರ್ಗ ಬಸ್ ಸ್ಟ್ಯಾಂಡ್ದಾಗ ನಮ್ಮ ಪರೀಟದೊಂದು ಹೊಸ ಕ್ಯಾಸೆಟ್ ಹಾಕಿರ ತಂಗಿ. ಒಟ್ಟ ಅದನ್ನೇನು ಕೇಳ್ಕೊತ ನಿಂತಿಲ್ಲ. ಈಗ ಒಟ್ಟ ಬರೋದು ನೆನಪಿಲ್ ತಂಗಿ. ಅಟ್ಟು ತಿಂಡಿಲಿ ತಂಗಿ ಕ್ಯಾಸೆಟ. ಯಾವ ಹಾಡಪ್ಪ, ಯಾವ ಕ್ಯಾಸೆಟ್ ಅದೇ? ಅದೇ ಕಣ್ಣಿ ಐತೇನ್ರಿ ಕಣ್ಣಿಯ. ಹೇಳ್ಬಾರ್ದೇನ ಡ್ಯಾಡಿ, ನನ್ನ ಹತ್ರ ಕಣ್ಣೆ ಐತಿ ಅಂತ. ನೀನ್ ನಾವು ನಿನ್ನ ಮೊಳಕೈಲಿ ಗುದ್ದಂದೇನ ಅವ ನಿನ್ನ ಕೇಳಿಲ್ಲೇವ? ಅದು ಕ್ಯಾಸೆಟ್ ಹೆಸರು ತಂಗಿ. ಆದ್ರ ತಂಗಿ ಉಡಾಳ್ ಹಡಿಸಿಕೊಂಡು ಇಟ್ಟು ಚಂದ ಹಡ್ಯಲ್ಲ. ಹೌದ್ ಹೌದು ಹುಟ್ಟಬಹುದು. ಏನ್ ತಿಂಡಿಲ್ ಹಡ್ಯಾನು ಅವನು ಪೂರಾ ತಿಂಡಿ ಬೀಜ. ಹೌದ್ ಹೌದು. ನಿನ್ನವನು ಏಳ್ರಾಗ ಹುಟ್ಟಿದವನ ಚಂದ ಹಾಡ್ರು ಬೈತಿ ಇಲ್ಲ ನೀನು. ಯಾಕ ಹಂಗ ಬೈತಿ ಅವ್ರನ್ನ? ಯಾಕ ಅವ್ ಬೈದ್ರ ನಿನಗೆ ಚುರುಕಂದಂಗ ಆತನ. ನಾನು ಪರಿತಿಯವ್ರ ಅಭಿಮಾನಿ. ನಿನಗೆ ಇನ್ನೊಂದ್ ವಿಷಯ ಗೊತ್ತಿದೆ? ಏನವ? ರಾತ್ರಿ ಕನಸಿನಾಗ ಅವರು ನನ್ನ ಕನಸಿನಾಗ ಬರ್ತಾರೆ, ನಾನು ಅವ್ರ ಕನಸಿನಾಗ ಹೊಕ್ಕಿನಪ್ಪ. ಕನಸಿನಾಗ ಬಂದು ಕಾಲ್ ಅಂತ್ರ ಮಾಡಿ ಕೊಳ್ಳಲು ಬರಸ್ತಾನ ನೀವ. ಯವ್ವ ತಂಗಿ ಸೀತವ, ನೀ ಸುಮ್ಮ ಅವನ ಅಭಿಮಾನಿ ಅಟ್ಟ ಆಗ ತಂಗಿ. ಮತ್ತೆಲ್ರಿ ಅವನ ಕೈಗೆ ಸಿಕ್ಕ ಸಾಬುದಾನಾಗ ಹೋದ್ಯೋ ನೀನ್ ಅವನ. ಅಲ್ಲ ತಂಗಿ, ಜಗತ್ ಪ್ರಸಿದ್ಧ ಸುಪ್ರಸಿದ್ಧ ಪಾಪಗಾಯನ ಈ ನಿಮ್ಮ ಅಪ್ಪ ಬಿಡ್ಲಕ್ಕಾಗಿ ನೀ ಯಾಕೆ ತಂಗಿ ಮತ್ತೊಬ್ರು ಅಭಿಮಾನಿಯಾಗ ಹೋಗಿ? ಹೆಂಗ್ರಿ ಸಿಕ್ಕಂಗ ಪಾಪ ಮಾಡ್ಲಾಕ ಸುಪ್ರಸಿದ್ಧ ಗಾಯಕರ್ರಿ. ತೊಡಸಲ್ ಪಾಪ ಅಂದ್ರೆ ಪಾಪ ಮಾಡೋದಲ್ಲಿ ಬರೀ ಇಂಗ್ಲಿಷ್ನಾಗ ಅಟ್ಟ ಹಾಡು. ಅಪ್ಪ ಮಗಳು ನೀವು ಬರೀ ಇಂಗ್ಲಿಷಿನಾಗ ಹುಟ್ಟಿದಂಗ ಕಾಣ್ತೀರಿ. ಮೊನ್ನೆ ಲಂಡನ್ದಾಗಿದ್ದ ಜಾರ್ ಬಿದ್ದು ಇಬ್ರು ಕೂಡ್ದಾಗತ್ಲಿ. ಶ್ರೀರಾಮಚಂದ್ರ, ನಮ್ಮ ಅಪ್ಪನ ಪವಾಡ ಇನ್ನು ನಿನಗ ಗುರ್ತಿಲ್ಲಪ್ಪ. ನಮ್ಮಪ್ಪ ಹಾಡದ್ರ ನಾ ಏನ್ ಹೇಳಿ, ಕುಂತವ್ರ ನಿಂತವ್ರ ಅಳ್ಕೋತ ಹೋಗ್ಬೇಕ ಹಿಂಗ ಹಂಗ ಹೇಳ್ತಾನ ನಮ್ಮಪ್ಪ. ತಂಗಿ ಹೆಂಗ ಕ್ಯಾಸೆಟ್ ಮಾಡ್ತಾರ ಗೊತ್ತೇನೆ? ಕ್ಯಾಸೆಟ್ ಅಲ್ಲ ಕರೆ ಕರ್ನ ಮನುಷ್ಯರಿಗೆ ಹುಟ್ಟಿದಂಗ ಹೇಳ. ಮತ್ತ ನಾನೇನು ಬ್ಯಾರೆ ಹೇಳಾಕತ್ತೀನಿ ಏನ? ಮತ್ತ ಇನ್ನೊಂದು ನೀ ಬಾಯಿಲಿನ ಹೇಳ. ಮತ್ತೆ ಎದರ್ಲೇನೆ ಹೇಳಾಕತ್ತೀನಿ. ಈಗ ಬಾಯಿಲಿ ಹೇಳಾಕತ್ತಿಲ್ಲ, ನಂದಟ್ಟು ವರ್ಚಸ್ ಹೆಚ್ಚು ಮಾಡಿ ಹೇಳ. ಹೇಳಾಕತ್ತೀನ ನಿನ್ನವನ ತಡ್ಕ. ಇದು ಹೇಳ ಕೇಳ್ರಿ. ನಮ್ಮಪ್ಪ ಹಾಡ್ಬೇಕಾದ್ರ ಈ ನಮ್ಮನ ಹಾಡಂಗಿಲ್ರಿ. ದೊಡ್ಡ ದಿವ್ಯ ಪಂಡಿತ ನಮ್ಮಪ್ಪ. ನಮ್ಮಪ್ಪಗ ಮೊನ್ನೆ ಸ್ಮಶಾನದವ್ರು ಒಂದು ಕ್ಯಾಸೆಟ್ ಮಾಡಿಕೊಡ್ರಿ 1 ಲಕ್ಷ ಕೊಡ್ತೀನಂತಂದ್ರ. ಆದ್ರೆ ನಮ್ಮಪ್ಪ ಒಳ್ಳೆ ಅಂದ. ಮತ್ತ ನಿನ್ನೆ ಸ್ಮಶಾನದವ್ರು ಅವ್ರನ್ನೂ ಬಂದ್ರೆ 2 ಲಕ್ಷ ಕೊಡ್ತೀನ್ರಿ, ಒಂದು ಕ್ಯಾಸೆಟ್ ಮಾಡಿಕೊಡ್ರಿ ಅಂತ. ಆದ್ರೂ ಒಳ್ಳೆ ಅಂದ ನಮ್ಮಪ್ಪ. ಒಬ್ಬ ಬೀಜ ಅಲ್ಲ ನಾವು. ನಮ್ಮಪ್ಪ ಅಂದ್ರೆ ಏನ್ ತಿಳ್ಕೊಂಡ್ರ ನೀವು? ನಮ್ಮಪ್ಪ ಕರ್ನಾಟಕದ ಋತಿಕ್ ರೋಷನ್ ನೋಡಿದ್ರೆ ಗೊತ್ತಾಕೈತಿ. ಪಕ್ಕ ಕಂಟ್ರಿನ ನಮ್ಗ ಅದ. ತಂಗಿ ಇದಕ್ಕೆ ಏನು ಗೊತ್ತಾಗ ತಂಗಿ, ನನ್ನ ವರ್ಚ ಸೆಟ್ ಐತಿ ಅನ್ನೋದು. ಹೌದಲ್ಲ ತಂಗಿ? ಬೇಕಾದ್ರೆ ಶಾಂಪಲ್ ಒಂದು ಒಗದು ತೋರಿಸ್ಲೇನೆ? ಒಗಿಲೆ ಗೋಪಿ 1 2 3 4 ಬೋಸಡಿ ಮಗನು ಹಾಡ್ಲಕ್ಕಿಲ್ಲ. ಹೌದು ಏನ್ ಹಾಡಿದ್ಯೋ ಯಪ್ಪ ಯಪ್ಪ ಯಪ್ಪ, ಏನ್ ಹಾಡಿದ್ಯೋ? ಈಗ ನಿಮ್ಮ ಅಪ್ಪ ಹಾಡಿದನ ಮತ್ತ ನಿನಗೆ ಹೆಂಗ್ ಕೇಳಿಸ್ತು? ನನಗ ಎಲ್ಲೋ ಹಿಂದ ಹಂದಿ ಕಂದ ಹಾಕ್ಲಾತಿತ್ ಮಾಡಿದ್ದೆ. ಮಗನ ಇಂಗ್ಲಿಷ್ ಹಾಡಿದ್ರೆ ಹಂಗವು. ಅದನ್ನ ಬರೀದು ಓದೋದು ಬೈಪೆಟ್ ಮಾಡೋದು. ಸುಮ್ಮ ಬಾಯಿ ಬಂದದ ಬಡ ತೆಗೆದು ಬಿಡುದಪ್ಪ.
ಏನ್ ತಿಳ್ಕೊಂಡಿ ಹಾ. ಇಂಗ್ಲಿಷ್ ಗವೈ ಇದ್ದಂಗ ಗವೈ ಗವಾಯಿ ಅಲ್ಲಿ ಅವ್ವ ಇವು ಪ್ಯಾರಾಗಾನ ಹವಾಯಿ ಏ ಹುಚ್ಚ ಮಿಂಡ್ರಿ ಮಕ್ಕಳ್ರಿ ಹಾಡ ಕೇಳುತ್ತಾನ ಕೇಳಿ ಮತ್ತ ಮ್ಯಾಲ ನಗತೀರಿ ಆ ಮಕ್ಕಳ್ರಿ ಈ ಹಾಡಿನ ಅರ್ಥ ನಿಮಗೂ ಗೊತ್ತಾದಲ್ಲ ನಿಮಗ್ ಬಿಡೋ ಮರ ನಾನ ಹಾಡಿನಂದ್ರ ನನಗ ಗೊತ್ತಾಗಿಲ್ಲ ಅದಕ್ಕ ನೀ ಅಪ್ಪ ಹುಟ್ಟಿದೇವ ಹಾ ಇಲ್ಲ ನಮ್ಮ ಅವು ಹುಟ್ಟಿನಿ ಇವನು ನೀವ್ ಯಾವಲೆ ಅಲ್ಲ ತಂಗಿ, ಅವ ಯಾವ ಕೂಣಿಲ್ಲ ಗುರುತಿಲ್ಲ ಉಡ ನಿತ್ತ ನಡು ರಸ್ತೆ ಮೇಲೆ ಹಲ್ಲು ಕಿಸಿಯಾಕತ್ತಿ ಅವ ಅಕಸ್ಮಾತ್ ನನ್ನ ಕಣ್ಣ ತಪ್ಪಿಸಿ ಒಯ್ದು ನಿನ್ನ ಎಲ್ರು ಹಿಡಿದು ಒಯ್ದು ನಾ ಹೊಯ್ಕೊತ ಹೊಕ್ಕಾಕ ನೀನ್ ಅವನ ಈ ಮಗನ ಸಲಿಗೆ ಬಾ ಕೊಡಕ್ ಹೋಗ್ಬೇಡ ನಡಿ ನಾವು ಮನೆಗೆ ಹೋಗೋಣ ಬಾ ಯವ್ವ ಬಾ ಮತ್ತ ಈ ಕೂಸಿನ ಮದಿವ್ರಿ 45 ವರ್ಷ ಆದಿಲ್ಲ ಅಂತ ಹೇಳಿಲ್ಲ ನನ್ನ ಮಗನ ಇಲ್ಲ ನನ್ನ ಕೂಸ ಎಳಿ ಕಳಲೈತಿ ತಂಗಿ ಶೀತು ಬಾ ಯವ್ವ ಹೋಗೋಣ ಬಾ ಯವ್ವ ಬಾ ಯವ್ವ ಬಾ ಕದ್ದು ಹೋತ ಮನಸ ಕದ್ದು ಹೋತ ಕದ್ದು ಮಾತನಾಡಿ ಮನಸ ಗೆದ್ದು ಹೋತ ಸತ್ತು ಮಾಡಿದ ಒಳಗ ಸತ್ತು ಮಾಡಿದ ಮುಖದ ಹುಡುಗಿ ನನ್ನ ನಿದ್ದೆ ಗಳಿಸಿದ ಮೋಡಿ ಮಾಡಿದ್ದ ನಿಧಿಯ ಹಕ್ಕಿ ಹಾಡ ಹಾಡಿದ್ದ ಗೂಡು ಕಟ್ಟಿದ್ದ ಗೂಡಲ್ಲೇ ಹಕ್ಕಿ ಬೀಡು ಬಿಟ್ಟಿದ್ದ ಕದ್ದು ಹೋತ ಮನಸ ಗೆದ್ದು ಹೋತ ಕದ್ದು ಮಾತನಾಡಿ ಮನಸ ಗೆದ್ದು ಹೋತ